ಸುಯೋಧನ, ಜ್ಞಾತಿಗಳೊಡನೆ ಶಾಂತಿಯಿಂದಿರಬೇಕೆಂಬ ಧರ್ಮರಾಯ, ಸಾವಿರಾರು ಆನೆಗಳ ಬಲವುಳ್ಳ ರೌದ್ರಾಂಶ ಸಂಭೂತ ಭೀಮಸೇನ, ಪರಶಿವನೊಡನೆ ಸರಿಸಮನಾಗಿ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದ ತ್ರಿಲೋಕ ವಿಜಯಿ ಪಾರ್ಥ, ಇನ್ನು ಎಲ್ಲವನ್ನೂ ಬಲ್ಲವರು ನಕುಲ ಸಹದೇವರು. ಅವರ ಪರಾಕ್ರಮವನ್ನು ತಿಳಿಯದೆ ಈ ರೀತಿ ದುಡುಕಬೇಡ. ಬಲೆ ಬಲೆ, ಬಹಳ ಶೂರರನ್ನೇ ಹೊಗಳಿದೆ ಕೃಷ್ಣ. ಧರ್ಮರಾಯನು ಕೈಯಲ್ಲಾಗದ ಹೇಳಿ ಹೊಟ್ಟೆ ಬಾಕ ಭೀಮ, ನಪುಂಸಕ ಅರ್ಜುನ, ಇನ್ನು ಕುನ್ನಿ ಬಾಲಕರು ನಿನ್ನ ನಕುಲ ಸಹದೇವರು. ಇಂಥವರ ಪರಾಕ್ರಮವು ನಿನ್ನಂತಹ ಗೋಪಾಲಕನಿಗಲ್ಲದೆ ನನ್ನಂತಹ ಭೂಪಾಲಕನಿಗಲ್ಲ. ಅದು ಆಗಲ್ಲ. ನಮ್ಮವರ ಪರಾಕ್ರಮವನ್ನು ಹೇಳುವೆನು, ಸ್ವಲ್ಪ ಮಟ್ಟಿಗೆ ಕೇಳು. ಭರತ ಕಂಡವ ಜಯಿಸಿ ಹರುಷದಿಂ ಗುರುಕುಲವ ಪರಿಪಾಲಿಸುತ್ತಿಪ್ಪ, ಎನಗದಾರು ಸಾಟಿ ಭರತ ಕಂಡವ ಜಯಿಸಿ ಹರುಷದಿಂ ಗುರುಕುಲವ ಪರಿಪಾಲಿಸುತ್ತಿರ್ಪ, ಎದಗದಾರು ಸಾಟಿ ಭಂಡ ಭೀಮನ ಗುಂಡಿಗೆಯ ಸೀಳಲ್ ಪಂತಗೈದ, ಎನ್ನನು ಜನಿಗದಾರು ಸಾಟಿ ಕುಮಾರಸ್ವಾಮಿಯ ಮೆಚ್ಚಿಸಿ ಕುಮಾರಸ್ವಾಮಿಯ ಮೆಚ್ಚಿಸಿ ಕಾಲವಿಧವೆಂಧನುವ ಪಡೆದ ಅಂಗಾಧಿಪನಿಗೆ ಸಾಟಿಯೇ ಆ ನಿನ್ನ ಅರ್ಜುನ. ಅಶಮ ಬಲಶಾಲಿಗಳು ಭೀಷ್ಮ ದ್ರೋಣಾಧಿಗಳು ಸಾಸದಿಂ ಸದೆಬಡೆವರು ಮಕುಟ ಮರ್ದನ. ಕೃಷ್ಣ ನಿಮ್ಮವರ ಪರಾಕ್ರಮವು ಅಂತಿರಲಿ, ನಮ್ಮವರ ಪರಾಕ್ರಮವನ್ನು ಹೇಳುವೆನು, ಸ್ವಲ್ಪ ಮಟ್ಟಿಗೆ ಕೇಳು. ಸ್ವಸಾಮರ್ಥ್ಯದಿಂದ ಈ ಜಗತ್ತನ್ನು ಶಾಸನ ಮಾಡುತ್ತಿರುವ ಇದೋ ನಾನು ಆ ಭಂಡ ಭೀಮನ ಕುಂಡಿಗೆಯನ್ನು ಹಿಡಿದು ನನ್ನ ಅಸ್ತಿನಾವತಿಯ ಹೆಬ್ಬಾಗಲಿಗೆ ತೋರಣ ಕಟ್ಟಲು ಸದಾ ಸಿದ್ಧನಿರುವನು ನನ್ನ ಸಹೋದರನಾದ ದುಶ್ಯಾಸನನು. ಎದುರಿಗೆ ಬಿದ್ದ ಎದುರಾಳಿಗಳ ಕುತ್ತಿಗೆ ಸಿಯಲೆಂದಿರುವನು ಈ ನನ್ನ ಮಿತ್ರ ಸಿಂಧುರಾಜ. ಕಾಲಿಗೆ ಗೆಜ್ಜೆಯನ್ನು ಕಟ್ಟಿಕೊಂಡು ಕೈಗೆ ಬಳೆಯನ್ನು ತೊಟ್ಟಿಕೊಂಡು ವಿರಾಟನ ಮನೆಯಲ್ಲಿ ಉತ್ತರೆಗೆ ತಕ ಥೈ ಎಂದು ನಾಟ್ಯವನ್ನು ಕಲಿಸುತ್ತಿದ್ದ ಆ ನಿನ್ನ ನಪುಂಸಕ ಅರ್ಜುನ ಶಿರಚ್ಛೇದನ ಮಾಡಲು ಹಣ ತೊಟ್ಟಿ ನಿಂತಿರುವನು ಈ ನನ್ನ ಪ್ರಾಣ ಮಿತ್ರನು. ಅದು ಅಲ್ಲದೆ ನಿನ್ನ ತಂತ್ರಕ್ಕೆ ಪ್ರತಿತಂತ್ರವನ್ನು ರೂಪಿಸುತ್ತಾ ಉಪಯುಕ್ತ ಕಾಲದಲ್ಲಿಯೂ ಸಹ ನನಗೆ ಸೂಕ್ತ ಸಲಹೆಯನ್ನು ನೀಡುತ್ತಿರುವ ಇದೋ ನನ್ನ ಸೋದರ ಭಾವ ಶಕುನಿ
ಇನ್ನು ಎಲ್ಲವನ್ನು ಬಲ್ಲವರು ಈ ನನ್ನ ಗುರುದೇವೋತ್ತಮವರು. ಇಂಥವರ ಪರಾಕ್ರಮವು ಸದಾ ನಿನ್ನ ಜ್ಞಾಪಕದಲ್ಲಿರಲಿ. ಸುಯೋಧನ, ಅರ್ಧ ರಾಜ್ಯವನ್ನು ಕೊಡದಿದ್ದರೂ ಹೋಗಲಿ, ಇಂದ್ರಪ್ರಸ್ಥಾದಿ 5 ಗ್ರಾಮಗಳನ್ನಾದರೂ ಕೊಟ್ಟು ಅವರನ್ನು ಗೌರವಿಸು. 5 ಊರುಗಳೇಕೆ ಕೃಷ್ಣ? ಹಿಂದೆ ಭಿಕ್ಷಾಟನೆ ಮಾಡುತ್ತಿದ್ದ 50 ಊರುಗಳ ಸಿದ್ಧವಾಗಿರುವವೋ, ಅಲ್ಲಿಗೆ ಬೇಕಾದರೆ ಹೋಗಲಿ. ಸುಯೋಧನ, ಭೀಮನು ಮಹಾವರಟ. ಯಾರಿಗೆ? ನಿನಗೆ. ಕೃಷ್ಣ, ಆತನಿಗಾದರೂ 1 ಗ್ರಾಮವನ್ನು ಕೊಟ್ಟು ಅವನನ್ನು ಆಧರಿಸು. ನಿನ್ನ ಗೌರವಕ್ಕೇನು ಕುಂದುಕೊರತೆ ಬರುವುದಿಲ್ಲ. ಧೃತರಾಷ್ಟ್ರ ಪ್ರಿಯ ಪುತ್ರ, ಹಟ್ಟ ಆಸದೆ ಮೆರೆದು ಹಿಟ್ಟೆದೆಯ ಶತ್ರುಗಳ ಹೆದರಿರುವ ಕಂಡು ಈ ಸಾಮ್ರಾಟ್ ಸುಯೋಧನ ಗಂಡೆದೆಯ ಕಲಿಗಳ ಗುಂಡಿಗೆಯನ್ನು ತೆರೆದಿಡುವ ಗಂಡು ಈ ಛಲದಂಕಮಲ್ಲ. ಹಿಂದೆ ನೀನಾದರೂ ವಾಮನವತಾರದಲ್ಲಿ ಹೋಗಿ ಬಲಿಚಕ್ರವರ್ತಿನ 3 ಹೆಜ್ಜೆಗಳನ್ನು ದಾನವಾಗಿ ಪಡೆದು ಮೊದಲನೇ ಹೆಜ್ಜೆಗೆ ನಭೋಮಂಡಲವನ್ನು, 2ನೇ ಹೆಜ್ಜೆಗೆ ಭೂಮಂಡಲವನ್ನು, 3ನೇ ಹೆಜ್ಜೆ ಇಡಲು ಸ್ಥಳವಿಲ್ಲದೆ ಆತನ ತಲೆಯ ಮೇಲೆ ನಿನ್ನ ಪಾದವನ್ನು ಇಟ್ಟು ಪಾತಾಳಕ್ಕೆ ತುಳಿದವನಲ್ಲವೇ ಪಾಪಿ? ಅಂತವರ ಪರಿಸ್ಥಿತಿ ಆಗಾದ ಮೇಲೆ ನಿನ್ನ ಮಾತನ್ನು ಕಟ್ಟಿಕೊಂಡು ಪಾಂಡವರಿಗೆ 1 ಊರು, 1 ಊರಲ್ಲ ಕೃಷ್ಣ, 1 ಊರಿನಲ್ಲಿ 1 ಗೋವಿನ ಪಾದದಲ್ಲಿ 1 ಸೂಜಿ ಮನೆಯಷ್ಟು ಜಾಗವನ್ನು ಕೊಡಲಾಗುವುದೂ ಇಲ್ಲ, ಕೊಡಲಾರೆ. ಇಷ್ಟೊಂದು ಅಪಮಾನವೇ ಕೌರವೇಶ್ವರ? ಇದು ನಿನ್ನ ದುರಾಗ್ರಹದ, ದುರಂಕಾರದ, ದುಸ್ಸಾಹವಾಸದ, ದುರಾಶಯದ ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಸಾಕು ನಿಲ್ಲಿಸು ಈ ನಿನ್ನ ವಾಕ್ಪಟತ್ವ. ಏನೆಂದೆ? ನನ್ನದು ದುರಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಭಿಮಾನವೇ. ಅದು ಆಗಲ್ಲ. ಹೇಳುವೆನು ಕೇಳು. ಈ ಕೆಚ್ಚದೆಯ ಕೌರವನನ್ನು ಕಚ್ಚಬೇಕೆಂದರಲ್ಲ ಆ ನಿನ್ನ ತುಚ್ಛ ಭೀಮ, ಅದೋ ದುರಗ್ರಹ. ಲೋಕೈಕ ವೀರನಾದ ನನ್ನ ಪ್ರಾಣ ಮಿತ್ರನನ್ನು ವಧಿಸಬೇಕೆಂದು ಪಣತೊಟ್ಟು ನಿಂತಿರುವನಲ್ಲವೇ ಕೃಷ್ಣ ಆ ನಿನ್ನ ಶಿಖಂಡಿ ಪಾರ್ಥ? ಅದೋ ದುರಹಂಕಾರ, ಅಭಿಮಾನ್ಯ ಶೂನ್ಯತೆಯಿಂದ ನಿನ್ನಂತಹ ಕಪಟಿಯ ಸ್ನೇಹವನ್ನು ಬೆಳೆಸಿದರಲ್ಲ ಆ ಪಾಂಡವರು. ಅದೋ ದುಸ್ಸಹವಾಸ. ದುರ್ಯೋಧನ ದುಶ್ಯಾಸನರನ್ನು ಹುಡುಗೈದು ತಮ್ಮ ಕೀರ್ತಿ ಧ್ವಜ ಪತಾಕೆಯನ್ನು ಆರಿಸಲು ಯೋಜನೆ ರೂಪಿಸಿರಲೇ ನಿನ್ನ ಪಾಂಡವರು. ಅದು ದುರಾಶಯ. ನಾವೇ ಸಮರ್ಥರು, ನಾವೇ ಜಯಶೀಲರು ಎಂಬುದಾಗಿ ಕೃಷ್ಣ ಮಾತಿಗೂ ಜಂಬ ಕೊಚ್ಚಿಕೊಳ್ಳುವರಲ್ಲ ಆ ನಿನ್ನ ತಿರುಗ ಪಾಂಡವರು. ಅದು ದುರಭಿಮಾನ. ಹೆಚ್ಚೇನು ಕೃಷ್ಣ, ನೀವಾರೇ ಏನೇ ಹೇಳಿದರು ಈ ದುರ್ಯೋಧನ ನಿರ್ಧಾರ ಚಲಿಸಲಾಗದು. ಏನು ಕೃಷ್ಣ, ಪಾಂಡವರ ರಾಯಭಾರಿಯಾಗಿ ದೂತತ್ವವನ್ನು ವಹಿಸಿ ಬಂದೆಯ ಮಾಧವ? ಹಾಗಾದರೆ ಆ ಪಾಂಡವರನ್ನು ಕರೆದು ತರಬಹುದಾಗಿತ್ತಲ್ಲ ಈ ನಮ್ಮ ಹಸ್ತಿನಾವತಿಯ ರಾಜಸಭೆಗೆ. ಏಕೆ ಸುಮ್ಮನಾದೆ? ಏಕೆಂದರೆ ಇಂದೊಮ್ಮೆ ನೀನು ಕಂಸನನ್ನು ಹೊದಿಸಿ ಅರುಳು ಮರುಳು ಮುದುಕನಾದ ಮುದ್ಗಸೇನನ್ನು ನೆಪ ಮಾತ್ರಕ್ಕೆ ರತ್ನ ಸಿಂಹಾಸನವನ್ನೇರಿಸಿ ಖಡ್ಗವನ್ನಿಡಿದು ರಾಜ್ಯವನ್ನಾಡಿದೆ. ಈಗ ಏನೂ ಅರಿಯದ ಮುಗ್ಧ ಪಾಂಡವರನ್ನು ಸಂಹರಿಸಿ ಮತ್ತೊಮ್ಮೆ ಖಡ್ಗವನ್ನಿಡಿದು ರಾಜ್ಯವನ್ನು ಆಳಬೇಕೆಂದು ಅವಡಿಸುತ್ತಿರುವೆಯಾ ಕೃಷ್ಣ? ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು
ಖಂಡಿತವಾಗಿಯೂ ಸಮ್ಮತಿಸುವುದಿಲ್ಲ. ಬಂದ ದಾರಿಗೆ ನೀಡಿದರೆ ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿದವು. ಈ ಕುರು ಸಹೋದರರ ಹೃದಯದಲ್ಲಿ ಪ್ರಜ್ವಲಿಸುವ ಕೋಪಾಗ್ನಿ ಜ್ವಾಲೆಯು ಇಂತಹ ಯುದ್ಧ ಬಿರು ಮಾತುಗಳಿಂದ ಶಾಂತವಾಗುವುದಿಲ್ಲ. ಕೃಷ್ಣ, ಹೇಳಿ ಪಾಂಡವರ ಕೂಡಿ ಬಾಳ್ವುದು ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ. ಕಾಡು ದೊರೆಯದು ಕಾಡಿಗೋಗಲೇ, ಕಾಡು ದೊರೆಯದು ಕಾಡಿಗೋಗಲೇ, ಸೇರಲಾಗದೆ ಹಬ್ಬಗಳು ಕಷ್ಟ ಪಾಂಡವರ ಮುಷ್ಟಿ ಮುರಿದ ಮೆಟ್ಟಿ ಮರೆಯುವೆ ಮೆಟ್ಟಿ ಮೆರೆಯುವೆ ಮೆಟ್ಟಿ ಮೆರೆಯುವೆ ಮರೆಯಲಿಲ್ಲ. ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ. ಕೃಷ್ಣ, ಒಕ್ಕಿ ಬರುವ ಆಕ್ರೋಶವನ್ನು ಮೆಟ್ಟಿ ಹಿಡಿಯಬಲ್ಲೆ, ಎದುರಿಗೆ ಸಿಕ್ಕಿದ ಎದುರಾಳಿಗಳ ಸೊಕ್ಕನ್ನು ಒಡಗಿಸಬಲ್ಲೆ. ಆದರೆ ಇಂತಹ ಮಾತುಗಳನ್ನು ಮಾತ್ರ ಸಹಿಸಲಾರ ಕೃಷ್ಣ. ದಿಕ್ಕೆಟ್ಟು ದಿಕ್ಕಾಪಾಲಾಗುವ ಆ ನಿನ್ನ ಪಾಂಡವ ಸೇನಾ ಸಮೂಹವನ್ನು ಕಾಲಕ್ಕೆ ಬಿಡಬಲ್ಲ ಗಂಡುಗಳಿಡೋ ನಾವೆಂದು ತಿಳಿ. ಬಾರಿ ಬಾರಿಗೂ ಸಂಧಿಯ ನೆಪದಿಂದ ತೋರುತ್ತಿರುವ ಈ ನಿನ್ನ ಪುಂಡತನ ಇಂದಿಗೆ ಕೊನೆಯಾಗಿ ಹೋಗಲಿ ಹೋಗು. ಆ ನಿನ್ನ ಪಾಂಡವರಿಗೆ ತಿಳಿಸಿಬಿಡು, ಸಮರವೇ ಸಿದ್ಧವೆಂದು. ಕಾಡಿ ದಾಟುವೆ ಕೃಷ್ಣ, ಕಾಡಿ ದಾಟುವೆ, ಪಡ ಪಡ ಕೆಡುಕರ ಪಿಡಿಯಿತ ಕೊಲ್ವೆ, ಪಡ ಪಡ ಕೆಡುಕರ ಪಿಡಿಯಿತ ಕೊಲ್ವೆ. ಕಾಡಿ ದಾಟುವೆ, ಹುಟ್ಟುತ್ತ ಪರಮ ಯೋಧ, ಬೆಟ್ಟದ ಪರಮ ಮೋದ, ಹುಟ್ಟುತ್ತ ಪರಮ ಯೋಧ, ಬೆಟ್ಟದ ಪರಮ ಮೋದ, ಹುಟ್ಟುತ್ತ ಮೆಟ್ಟುತ್ತ ಪುಡಿ ಪುಡಿ ಹುಟ್ಟುತ್ತ, ಹುಟ್ಟುತ್ತ ಮೆಟ್ಟುತ್ತ ಪುಡಿ ಪುಡಿ ಹುಟ್ಟುತ್ತ. ಕಾಡಿ ದಾಟುವೆ, ಬಡ ಬಡ ಕೆಡುಕರ ಪಿಡಿಯಿತ ಕೊಲ್ವೆ, ಬಡ ಬಡ ಕೆಡುಕರ ಪಿಡಿಯಿತ ಕೊಲ್ವೆ. ಕಾಡಿ ದಾಟುವೆ, ಕಾಡಿ ದಾಟುವೆ, ಕಾಡಿ ದಾಟುವೆ. ಕೃಷ್ಣ, ಯಮುನಾ ನದಿ ತೀರದಲ್ಲಿ ಕೊಲ್ಲತ್ತಿರ ಮುದ್ದಾಟವಲ್ಲ. ಓ ಕೃಷ್ಣ, ಸಮರ ಸಿದ್ಧವೆಂದು ಆ ನನ್ನ ಮಿತ್ರ ಪಾಂಡವರಿಗೆ ತಿಳಿಸಿಬಿಡು. ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ನನ್ನ ಪರಮವೈರಿಯಾದ ಅರ್ಜುನನ ಮೇಲಿನ ನನ್ನ ಹಾಗೆ ತೀರದ ಹೊರತು ಈ ರಾಧೇನಿಗೆ ಅನುಭವಿಸುವುದಿಲ್ಲ. ರಾಜೇಂದ್ರ, ಈ ಸಂಧಿಯು ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವ ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತ ವೀರರಿಗಲ್ಲ. ನೀನೂ ಸಹ ಅವರಂತೆಯೇ ಮಾತನಾಡುವೆಯಾ ಕರ್ಣ? ಕೇವಲ ಅರ್ಜುನನ ಮೇಲಿನ ವೈರತ್ವಕ್ಕಾಗಿ ಇಡೀ ಕ್ಷತ್ರಿಯ ಕುಲವನ್ನೇ ನಾಶ ಮಾಡಲು ಹೊರಟೆಯ? ಇದು ನಿನಗೆ ಧರ್ಮವೇ ಕರ್ಣ? ಧರ್ಮ ನನ್ನದು ಕೃಷ್ಣ, ಆಗಲ್ಲ. ಹೇಳುವೆನು ಕೇಳು. ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ರಾಜೇಂದ್ರ. ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ದೂತನಾಗಲು ಇದಕ್ಕೆ ದಾತನಾರೋ ಇತವಾ ಮರ ತೊಡಕೆಣಕಿ ಫಲಿಸುವುದೇ ಕೃಷ್ಣ. ಇತವ ಮರ ತೊಡಕೆಣಕಿ ಫಲಿಸುವುದೇ ಮುನ್ನ ಬರುವುದೋ ತೀರಾ ಸಮರ. ರಾಜೇಂದ್ರ, ಸಲ್ಲದ
ಸಲ್ಲದು ನಿನಗೆ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ. ಎಲ್ಲ ವಿಷಯವ ತಿಳಿದವನೇ, ಸಲ್ಲದು ನಿನಗೆ ವಲ್ಲಭನೇ. ಎಲ್ಲ ವಿಷಯವ ತಿಳಿದವನೇ, ಸಲ್ಲದು ನಿನಗೆ ವಲ್ಲಭನೇ. ವಾಮ ವಲ್ಲಭನೇ. ಕೃಷ್ಣ ಪಾಂಡು ತನೆಯರು ರಣದೊಳು ಸೆಣಸದೆ. ಕೃಷ್ಣ ಪಾಂಡು ತನೆಯರು ರಣದೊಳು ಸೆಣಸದೆ. ಪಾಂಡು ತನೆಯಾರು ಕೃಷ್ಣ ಪಾಂಡು ತನ್ನಯ್ಯರು ರಣದೊಳು ಸೆಣಸದ. ಪಾಂಡು ತನೆಯಾರು ರಣದೊಳು ಸೆಣಸದ. ಸಂಧಿಯ ನಾಟಕ ಆಡಲು ಕಳಿಸಿದರೆ, ಸಂಧಿಯ ನಾಟಕ ಆಡಲು ಕಳಿಸಿದರೆ, ಸಲ್ಲದು ನಿನಗೆ ವಲ್ಲಭನೇ. ಎಲ್ಲ ವಿಷಯವ ತಿಳಿದವನೇ, ಸಲ್ಲದು ನಿನಗೆ ವಲ್ಲಭನೇ. ವಾಮ ವಲ್ಲಭನೇ. ರಾಜೇಂದ್ರ ಹಠವಂತರು ನಾವು ದಿಟವಿದು ತಿಳಿನಿ. ಕೃಷ್ಣ ಹಠವಂತರು ನಾವು ದಿಟವಿದು ತಿಳಿನಿ. ಹಠವಂತರು ನಾವು ಕೃಷ್ಣ ಹಠವಂತರು ನಾವು ದಿಟವಿದು ತಿಳಿನಿ. ಹಠವಂತರು ನಾವು ದಿಟವಿದು ತಿಳಿನಿ. ದುರದಳು ಪಾತನ ಶಿರ ತರಿದಿಡುವೆ. ದುರದಳು ಪಾತನ ಶಿರ ತರಿದಿಡುವೆ. ದುರದಳು ಪಾತನ ಶಿರ ತರಿದಿಡುವೆ. ಸಲ್ಲದು ನಿನಗೆ ವಲ್ಲಭನೇ. ಎಲ್ಲ ವಿಷಯವ ತಿಳಿದವನೇ, ಸಲ್ಲದು ನಿನಗೆ ವಲ್ಲಭನೇ. ವಾಮ ವಲ್ಲಭನೇ. ಕೃಷ್ಣ ಹೀಗಿರುವಾಗ ಆ ನಿನ್ನ ಅನುಗರಾದ ಪಾಂಡವರ ಮೇಲಿರುವ ಪಕ್ಷಪಾತ ಬಂದಿದ್ದ ಅರ್ಧ ರಾಜ್ಯವನ್ನು ಬೇಡಲು ಬಂದಿರುವೆ ಅಲ್ಲವೇ? ಆ ನಿನ್ನ ಧರ್ಮಕ್ಕಿಂತ ಈ ನನ್ನ ಸ್ವಾಮಿ ಕೌರವೇಶ್ವರಿಗಾಗಿ
ನನ್ನ ತನುಮನಾದಿಗಳನ್ನು ರೂಪಿಸುವ ನನ್ನ ಧರ್ಮವೇ ಎಷ್ಟೋ ಮೇಲು. ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಖಂಡಿತವಾಗಿ ಒಪ್ಪುವುದಿಲ್ಲ. ಬೇರೆ ಮೇರಿತು. ಯಾದವ ಅಗ್ರಣೆಯ ಗಂಟಲು ಬಿಗಿದಂತಾಯಿತು ಈ ನಿನ್ನ ಧರ್ಮದ ನುಡಿ ಕೇಳಿ. ಓಹೋ, ಮೇರಿತು. ಮದೋನ್ಮತ್ತರಾದ ಇವರುಗಳೊಡನೆ ಮಾತನಾಡುವುದೇನು ಉಚಿತ. ಆದರೂ ಒಂದು ಮಾತನ್ನು ಹೇಳುವೆ, ಕೇಳು ಸುಯೋಧನ. ಹೇಳು ಬಾವಾ. ಕರೆ ಸಿಗಲಿ ಅನುಜಾತರ, ಕರೆ ಸಿಗಲಿ ಅನುಜಾತರ, ಧರೆಯನ್ನಿತ್ತು ಖ್ಯಾತಿ ಪಡೆ ಸುಲಿಯಾಗು ವೀರ. ಧರೆಯನ್ನಿತ್ತು ಖ್ಯಾತಿ ಪಡೆ ಸುಲಿಯಾಗು ವೀರ. ವೈರವನೆ ನೀಗಿ ನೀ ಸೈರಣೆಯ ತಾಳೈ, ವೈರವನೆ ನೀಗಿ ನೀ ಸೈರಣೆಯ ತಾಳೈ. ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಬಲಿತ ವರಗುಣ ಹಿತ ನೆನೆಸಿ. ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರಗುಣ ಹಿತ ನೆನೆಸಿ. ದೊರೆ ಪರೆಯ ಭಾರತ ಭೂಮಿ ಜಯಿಸಿದು ರಾಜ. ಸಮಾನ ಸೌಖ್ಯ ಸಾಹಸದಿ ವಿರಾಜಿಸುವ ಸಹೋದರರ ನಿರಾಕರಿಸಿದರೈ. ಭಾರತ ಭೂಮಿ ಜಯಿಸಿದು ರಾಜ, ಜಯಿಸಿದು ರಾಜ. ಸುಯೋಧನ, ಈ ನಿನ್ನ ಬಂಧು ಬಾಂಧವರು ಸಹೋದರರು ಇವರುಗಳನ್ನೊಮ್ಮೆ ದೃಷ್ಟಿಸಿ ನೋಡು. ಕೇವಲ ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲವನ್ನೇ ನಾಶ ಮಾಡುವೆ ಏಕೆ? ಈ ದಾನವ ವಿಜಯಿ ಯದುಪತಿಯು ಕೇವಲ ಪಾಂಡವರಿಗೋಸ್ಕರವಲ್ಲ, ಮತ್ಯಾರ ಸಲುವಾಗಿ? ನಿಮ್ಮಗಳ ಸಲುವಾಗಿ. ಮುಂದೊದಗುವ ಭೀಷಣ ಯುದ್ಧದಲ್ಲಿ ಮಾನವ ಕೋಟೆಯನ್ನು ಉದ್ಧರಿಸುವ ಸಲುವಾಗಿ ನಿನ್ನಲ್ಲಿ ಸಂಧಿ ಭಿಕ್ಷೆ ಬೇಡುವೆನು. ಭಿಕ್ಷಾ ಪ್ರದಾನ ಮಾಡು ಕೌರವೇಶ್ವರ. ಇದರಲ್ಲಿ ನನ್ನ ಅಪರಾಧವೇನು ಯದುರಾಜ? ಪಾಂಡವರು ಚೂಜನ್ನಾಡಿ ಸಕಲ ಐಶ್ವರ್ಯ ಸಿರಿ ಸಂಪನ್ನಗಳನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ. ಸತ್ಯವಾಗಿ ಪರಿಪಾಲನೆಗಾಗಿ ವನವಾಸ ಅಜ್ಞಾತವಾಸವನ್ನು ಮಾಡಿದ್ದು ಅಧರ್ಮದ ಕಾರ್ಯವೋ? ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದಕ್ಷ ದುರ್ಯೋಧನ ಹೊರತಾಗಿ ಮತ್ತಾರಿಗೂ ಸಾಧ್ಯವಿಲ್ಲ. ಪಾಂಡವರು ಪುರುಷ ಪ್ರಧಾನರೆಂದರ್ಗುವೆಯ ಕೃಷ್ಣ, ಆ ರೋಷರಹಿತ ಪಾಂಡವರನು ನೀ ಕೃಷ್ಣ. ಪುರುಷ ಪ್ರಧಾನರೆಂದರ್ಗುವೆಯ ಕೃಷ್ಣ, ಆ ರೋಷರಹಿತ ಪಾಂಡವರನು ನೀ ಭರತ ಕಂಡವನಾಳ್ವ ಗಂಡುಗಲಿಗಳವರಾಗಿದ್ದೊಡೆ. ಆ ಕಂಡೆದೆಯ ಕುಂಡಿಗೆ ಉಳ್ಳವರೇ ಆಗಿದ್ದೊಡೆ. ಭರತ ಕಂಡವನಾಳ್ವ ಗಂಡುಗಲಿಗಳವರಾಗಿದ್ದೊಡೆ. ಆ ಗಂಡೆದೆಯ ಕುಂಡಿಗೆ ಉಳ್ಳವರೇ ಆಗಿದ್ದೊಡೆ. ಹೆಂಡತಿಯ ವಸ್ತ್ರಾಪಹರಣವ ಖಂಡಿಸಿ, ಹೆಂಡತಿಯ ವಸ್ತ್ರಾಪಹರಣವ ಖಂಡಿಸಿ, ಚಂಡಮಂಡಲವ ಕಾರಿ ಪ್ರಚಂಡತ್ವವ ಮೆರೆಯದೆ. ಚಂಡಮಂಡಲವ ಕಾರಿ ಪ್ರಚಂಡತ್ವವ ಮೆರೆಯದೆ ಷಂಡರನ್ವಯ ಸಭೆಯ ತಲೆ ತಗ್ಗಿಸಿ ಕುಳಿತ ಆ ಲಜ್ಜಹೀನರು ದೋರ್ದಂಡರ ಪೇಳ್ ಪಾದವ
ಕೃಷ್ಣ. ಪಾಂಡವರಿಗೆ ಭಿಕ್ಷಾವೃತ್ತಿಯ ಯೋಗ್ಯವಾದ ಜೀವನ, ಧರ್ಮ ಬೀರುಗಳಾದ ಅವರ ಕೈಯಲ್ಲಿ ಈ ವಿಫಲ ವಿಸ್ತಾರವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದಾಗದು. ಯುದ್ಧದ ಭಯವನ್ನು ತೋರುವೆಯ ಜನಾರ್ದನ? ಯುದ್ಧವು ಕ್ಷತ್ರಿಯ ವೀರನ ಅರ್ಥ, ಧರ್ಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ, ಭಯಪಡಲಾಗದು. ಶಿರನಾಗು ದುರ್ಯೋಧನ, ನಿನ್ನ ಅಭಿಷ್ಟವು ಯುದ್ಧವೇ ಆದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೆ, ನಿನ್ನ ಅಪರಾಧಗಳು ಅಗಣ್ಯ. ರಾಜಸೂಯ ಯಾಗದಲ್ಲಿ ಪಾಂಡವರ ಸಂಪತ್ತನ್ನು ಕಂಡು ಕರುವಿದ ನೀನು ಈ ನೀಚ ಶಕುನಿಯ ಸಲಹೆಯಂತೆ ಅನ್ಯಾಯಾಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸದು. ಅದರಿಂದ ಭ್ರಮೆ. ಮಾಧವ, ಮುಕುಂದ, ನಿನ್ನ ಅಂತರಂಗವನ್ನು ಅರ್ಥ ಮಾಡಿಕೊಂಡ ಈ ಛಲದಂಕಮಲ್ಲ ದುರ್ಯೋಧನ. ಜನರ ದೃಷ್ಟಿಯಲ್ಲಿ ಬುದ್ಧಿಹೀನನಾದರೂ ನಿನ್ನ ದೃಷ್ಟಿಯಲ್ಲಿ ಬುದ್ಧಿಹೀನನೆಂತಾಗುವೆ ಜನಾರ್ದನ. ಕೆಟ್ಟರೂ ಸರಿಯ ಕಟ್ಟ ಕಡೆಯದಾಗಿ ಕಾಡಿಗಟ್ಟಲೇಬೇಕೆಂದು ಪಟ್ಟು ಹಿಡಿದ ಈ ಕೆಚ್ಚದ ಕಟ್ಟ ಕಲಿಕೌರವನನ್ನು ನೋಡಿ ಅಂದು ತುಂಬಿದ ಪಾಂಡವರ ಮಾಯಾಸಭೆಯಲ್ಲಿ ಕರತಟ್ಟಿ ಕೇಕೆ ಹಾಕಿ ನಕ್ಕಳಲ್ಲ ಕೃಷ್ಣ. ಆ ನಿನ್ನ ಪಾಂಡವರ ಸತಿ ಪಾಂಚಾಲಿ ಅಂದೇ ತೊಟ್ಟನು ಕೃಷ್ಣ ಈ ನನ್ನ ಛಲವನ್ನ. ಭೂತ ಪ್ರೇತಗಳಿಗೆ ಒಡೆಯನಾದ ಭೂತನಾಥೇಶ್ವರನೇ ಸ್ವತಃ ನನ್ನನ್ನೇ ಕೆರೆದು ಕದನಕ್ಕೆ ತಿನ್ನಲಿ. ಹರಿವಂಶದಿಂದ ಉದ್ಭವಿತವಾದ ಈ ನನ್ನ ಕುರು ಸಿಂಹಾಸನ ಒಂದು ವೇಳೆ ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋಗಲಿ. ಅಷ್ಟೈಶ್ವರ್ಯ ಸಂಪನ್ನ ಶಲದಂಕ ಮಲ್ಲ ರಾಜಾದಿರಾಜನಾದ ನಾನು ಒಂದು ವೇಳೆ ಮಸಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋಗಲಿ. ಕೃಷ್ಣ, ಛಲವನ್ನು ಬಿಡೆ, ನೆಲವನ್ನು ಕಳೆ. ಕೆಟ್ಟರೂ ಸರಿಯ ಎದೆಗೆಡದೆ ಬಿಟ್ಟು ಕೊಡೆನು ಕುರು ಭೂಮಿಯನ. ಕೆಟ್ಟರೂ ಸರಿಯ ಎದೆಗೆಡದೆ ಬಿಟ್ಟು ಕೊಡೆನು ಕುರು ಭೂಮಿಯನ. ಅಟ್ಟಹಾಸದಿಂದ ಭುಜವ ತಟ್ಟಿ ಮೆಟ್ಟಿ ಮೆರವೆಯ ವೈರಿ ಕುಲವ. ಅಟ್ಟಹಾಸದಿಂದ ಭುಜವ ತಟ್ಟಿ ಕೃಷ್ಣ ಮೆಟ್ಟಿ ಮೆರವಿಯನು ವೈರಿ ಕುಲವ. ಕಡೆಯ ನಿರ್ಧಾರ ಬೇಳೆ ಚಡಮದಿ ಪಾಂಡವರೊಡೆಯಲಿ ಕಡೆಯ ನಿರ್ಧಾರ ಬೇಳೆ. ಗುರುಬಲ ರಾಮನ ಬೆಂಬಲವಿರಲು ಛಲವನ್ನು ಬಿಡದೆ ನೆಲವನ್ನು ಕೊಡೆನ. ಗುರುಬಲ ರಾಮನ ಬೆಂಬಲವಿರಲು ಛಲವನ್ನು ಬಿಡದೆ ನೆಲವನ್ನು ಕೊಡೆನ. ಆಕಾಶ ಭೂ ಮಂಡಲವ ಭಾರ್ಗರದು ಹಿರಿಯಲಿ. ಆಕಾಶ ಭೂ ಮಂಡಲವ ಭಾರ್ಗರದು ಹಿರಿಯಲಿ. ರಾಜ್ಯವನ್ನು ಬಯಸುವವರು ಎಂದು ಶುದ್ಧವನ್ನು ಮಾಡಿ ಗೆದ್ದು ಪಡೆಯಲಿ. ರಾಜ್ಯವನ್ನು ಬಯಸುವವರು ಎಂದು ಕೃಷ್ಣ ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲು ಕಡೆಯ ನಿರ್ಧಾರ ಬೇಳೆ. ಚಡಮದಿ ಪಾಂಡವರೊಡೆಯಲಿಗೆ ಕಡೆಯ ನಿರ್ಧಾರ ಬೇಳೆ. ಪಾಂಡವರಿಗೆ ಸಮಭಾಗವ ಪಡಿಸ ನೀ ಪಟ್ಟ ಶ್ರಮ ಸಾರ್ಥಕವಾಗದೆ. ಪಾಂಡವರಿಗೆ ಸಮಭಾಗವ ಪಡಿಸ ನೀ ಪಟ್ಟ ಶ್ರಮ ಸಾರ್ಥಕವಾಗ. ಬಂದ ಮಾರ್ಗವನ್ನನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ.
ಬಂದ ಮಾರ್ಗವನ್ನು ಅನುಸರಿಸಿ ಕೃಷ್ಣ ನಿರ್ಗಮಿಸಲು ನೀ ಸಜ್ಜಾಗಿರುವೆ. ಸಂಧಾನಕ್ಕಾಗಿ ಬಂದ ಅತಿಥಿಯ ಸಭೆಯಲ್ಲಿಂದು ಸತ್ಕರಿಸಲಿರುವೆವು. ಸಂಧಾನಕ್ಕಾಗಿ ಬಂದ ಅತಿಥಿಯ ಸಭೆಯಲ್ಲಿಂದು ಸತ್ಕರಿಸಲಿರುವೆ. ಕಡೆಯ ನಿರ್ಧಾರ ಬೇಡ ಜಡಬದಿ ಪಾಂಡವರೊಡೆಯಲಿಗೆ. ಕಡೆಯ ನಿರ್ಧಾರ ಬೇಡ, ಕಡೆಯ ನಿರ್ಧಾರ ಬೇಡ, ಕಡೆಯ ನಿರ್ಧಾರ. ಕೇಳು ಕೃಷ್ಣ, ಛಲ ತೊಟ್ಟು ಮಾಡುವೆನು ಯುದ್ಧ. ಕಡಾಕಡಿ ಸತ್ತರೆ ಸಾವಿಜ್ಯ. ಕೃಷ್ಣ, ಬದುಕಿದ್ದರೆ ವಿಸ್ತಾರವಾದ ಸಾಮ್ರಾಜ್ಯ. ಹೋಗು ಕೃಷ್ಣ, ಆ ನಿನ್ನ ಪಾಂಡವರಿಗೆ ಸಂಗ್ರಾಮಕ್ಕೆ ಸಲಕರಣೆಗಳನ್ನು ಅಡಿಮಾಡಿಕೊಳ್ಳುವ ತಿಳಿಸಿ ಬಿಡುವಾಗು. ಕಡೆಗೂ ನನ್ನ ಮಾತನ್ನು ನಿರಾಕರಿಸಿ ಬಿಟ್ಟೆಯ ಕುರುಕುಲದ ಕಳಂಕ ಸ್ವರೂಪನೇ. ಪುರಸ್ಕರಿಸಲಾಗದ ಸಂದೇಶವನ್ನ ತಿರಸ್ಕರಿಸಿದ್ದು ಅನುಚಿತವೇ ದ್ವಂಕ ಕಳಂಕ ಸ್ವರೂಪ. ಕತಿ ಬೇಡೈಸು ಯೋಧನನೆ ತೋರಿ ಗಜ್ಞಾತಿಯೊಳು ಸೈರಣೆ. ಕತಿ ಬೇಡೈಸು ಯೋಧನನೆ ತೋರಿ ಗಜ್ಞಾತಿಯೊಳು ಸೈರಣೆ. ಅದಕ್ಕಿಂತ ಒದರುವೆ ಅದೇ ಮಾತು ಹೊಗಳುವೆ. ಅದಕ್ಕಿಂತ ಒದರುವೆ ಅದೇ ಮಾತು ಹೊಗಳುವೆ. ಕುಲಹೀನ ಕುಲವ ಮರದಯ ಕಣದಳು ಸರಿಯಲಿ ಬಿಡುವೆನೆ. ಕುಲಹೀನ ಕುಲವ ಮರದಯ ಕಣದಳು ಸರಿಯಲಿ ಬಿಡುವೆನೆ. ಕದನದಲ್ಲಿ ನಿನ್ನ ಮತವನ್ನ ಜಗಿಪೆ. ಕದನದಲ್ಲಿ ನಿನ್ನ ಮತವನ್ನ ಜಗಿಪೆ. ಚತುರ ರೋಳ್ ಮರುಳೆ ಮಂದಮತಿಯಂತೆ ಮುಂದ ನರಿಯದೆ. ಮಂದಮತಿಯಂತೆ ಮುಂದ ನರಿಯದೆ. ತಂದು ಗಬ ಪಡುವೆ ನೀ, ತಂದು ಗಬ ಪಡುವೆ. ಸಹಿಸೆ ಈ ನಿನ್ನ ಮೋಸ. ಸೈರಿಸಬಲ್ಲವರಾರು ಸುಯೋಧನ. ಸಹಿಸೆ ಈ ನಿನ್ನ ಮೋಸ. ಸೈರಿಸಬಲ್ಲವರಾರು ಸುಯೋಧನ. ಸೈರಿಸಬಲ್ಲವರಾರು. ಪರಮ ಪುರುಷನೆನ್ನುದ ಬಿರುದನ್ನು ಪಡವೆಯ ಹಳಗಿದ್ದೆ ಕೆಡುಕನೆ. ಪರಮ ಪುರುಷನೆನ್ನುದ ಬಿರುದನ್ನು ಪಡವೆಯ ಹಳಗಿದ್ದೆ ಕೆಡುಕನೆ. ಕತಿ ಬೇಡೈಸು ಯೋಧನನೆ ತೋರಿ ಗಜ್ಞಾತಿಯೊಳು ಸೈರಣೆ. ಸೈರಣೆ ಸೈರಣೆ. ಏನು ಕೃಷ್ಣ, ನೀನು ಹಸ್ತಿನಾವತಿಯ ರಾಜಸಭೆಗೆ ಬಂದ ಕ್ಷಣದಿಂದ ಇದುವರೆಗೂ ಕೂಡ ಈ ನಮ್ಮ ಸಾರ್ವಭೌಮ ದುರ್ಯೋಧನೊಬ್ಬನನ್ನು ಮಾತ್ರ ಕ್ಷಣ ಕ್ಷಣಕ್ಕೂ ಈ ದುರ್ಯೋಧನನು ಧರ್ಮವಿರೋಧಿ ಎಂದು ಬಹುವಾಗಿ ನಿಂದಿಸುತ್ತಿರುವೆಯಲ್ಲ. ಹಾಗಾದರೆ ನೀನೇನು ಮಹಾಸಾಮಾನ್ಯನೋ? ಅಂದು ತುಂಬಿದ ರಾಜಸಭೆಯಲ್ಲಿ ಹದ್ದಿ ಸಾಕ್ಷಿಯಾಗಿ ಕೈ ಹಿಡಿದು ಕರೆತರಬೇಕಾಗಿದ್ದ ರುಕ್ಮಿಣಿಯನ್ನು ಮಹಾನುಭಾವನಾದ ನೀವು ಮಾರುವೇಷ ಧರಿಸಿ ಕಳ್ಳನಂತೆ ಕದ್ದು ತಂದೆಯಲ್ಲ ಕೃಷ್ಣ. ಇದು ನಿನಗೆ ನ್ಯಾಯವೋ? ಹಾಗಾದರೆ ಸಾರ್ವಭೌಮ ದುರ್ಯೋಧನನಿಗೊಂದು ನ್ಯಾಯ, ನಿನಗೊಂದು ನ್ಯಾಯ. ಗೌರವೇಶ್ವರ, ಈ ಕಪಟ ಕೃಷ್ಣನ ದರ್ಪಿತ ವಾಕ್ಯಗಳನ್ನು ಅದು ಎಷ್ಟು ಹೊತ್ತು ತಾನೇ ಸಹಿಸಬಲ್ಲೆ? ಇಷ್ಟೊಂದು ಅಪಮಾನವೇ? ವರ್ತನೆಯು ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ಅದನ್ನು ತಾವೇ ನಿರ್ಧರಿಸಬೇಕು. ಯಾರೂ ನಿರ್ಣಯಿಸಬೇಕಾಗಿಲ್ಲ. ನಾನಾಗಲೇ ನಿರ್ಣಯಿಸಿ ಸೂಕ್ತ ಸಲಹೆಗಳನ್ನು ಕೊಟ್ಟಿದ್ದೇನೆ. ಯಾರಿಗೆ? ಸಾರ್ವಭೌಮ ದುರ್ಯೋಧನನಿಗೆ. ಏನೆಂದು? ಪುನಃ ನನ್ನ ಬಾಯಿಂದ ಕೇಳಲು ಇಚ್ಛಿಸುವೆಯಾ ವಾಸುದೇವ? ಸಾರ್ವಭೌಮ,
ಹೌದೌದು. ಇನ್ನು ಉಚಿತವಾದ ರಾಯಭಾರಕ್ಕೆ ಅತಿ ಅದ್ಭುತವಾಗಿ ಸತ್ಕಾರ ನೀಡಬೇಕೆಂದು ನಮ್ಮ ಮಾವನವರು ಸೂಕ್ತ ಸಲಹೆ ನಿಂತಿರುವರು. ಶಕುನಿ ಮಾವನ ಸಲಹೆ ಎಂದ ಮೇಲೆ ಅದು ಅದ್ಭುತವಾಗಿಯೇ ಇರುವುದು. ಹೌದು. ನಿಮ್ಮ ಅದ್ಭುತವಾದ ಸತ್ಕಾರವನ್ನು ಅದ್ಭುತಾಕಾರನಾಗಿಯೇ ಸ್ವೀಕರಿಸುವೆನು. ಸ್ವೀಕರಿಸು ಸಹೋದರ ದುಶ್ಯಾಸನ, ಸಿಂಧುರಾಜ, ಕರ್ಣ, ಶಕುನಿ, ಬಂಧಿಸಿರಿ ಕೃಷ್ಣನನ್ನು. ಯಾರನ್ನು ಬಂಧಿಸುವಿರೋ ಮಂದಮತಿಗಳಿರ. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಮುದ್ರವನ್ನು ಪ್ರತಿಬಂಧಿಸಲು ಯತ್ನಿಸುವಿರ. ಇದು ನಿಮ್ಮಿಂದಾಗದು. ಈಗ ಬಂಧಿಸಿರಿ ನಮ್ಮನ್ನು. ಜಾಗೃತಳಾಗು ನನ್ನ ಯೋಗ ಮಾಯೆ. ಮಾತನಾಡಬೇಕಿದೆ. ಬಾ ಕರ್ಣ. ಪರಮಾತ್ಮ, ಸಭೆಯಲ್ಲಿ ಎನ್ನೆ ತಾನುಡಿದನೆಂದು ನನ್ನನ್ನು ಆಪಾದಿಸಬೇಡ ದೇವ. ಕೃಷ್ಣ, ನೀನೆಷ್ಟಾದರೂ ಕೂಡ ನನ್ನ ಆರಾಧ್ಯ ದೈವ. ಪರಮಾತ್ಮ ಹರೇ ಪಾವನ ಪರಮಾತ್ಮ ಕರ್ಣ, ಕರ್ಣ, ಇಳೆಯೋಳು ಜನ್ಮವ ಅರಿಯದಾಯನ್ ನೋಳು. ಇಳೆಯೋಳು ಜನ್ಮವ ಅರಿಯದಾಯನ್ ನೋಳು. ಲೋಲನೆ ಅತಿ ಪ್ರೇಮದಿನಿ ಕಾಯ್ದೆ. ಲೋಲನೆ ಅತಿ ಪ್ರೇಮದಿನಿ ಕಾಯ್ದೆ. ಲೋಲನೆ ಅತಿ ಶ್ರೀರಮಣಂ ಅಖಿಲ ಗುಣಗಳ ವಾರಿಧಿ ಸೋಮೋ. ಶ್ರೀರಮಣಂ ಅಖಿಲ ಗುಣಗಳ ವಾರಿಧಿ
ಭವದಾತನು ನೀನೆ ವಾರಿಜಾ ಭವದಾತನು ನೀನೆ ಸಮಸ್ತ ಜಗತಾಧಾರನು ನೀನೆ ಈ ದಾರುಣಿಯೋಳ್ ಕುಲಹೀನನು ನಿನಗೆ ಸರಿ ಸಮಾನನೇ ಕೃಷ್ಣ ಬಳ್ಳಲಿದೆ ಸ್ವಾಮಿ ಕರಳನ್ನ ಆದರಿಸಲು ನೀ ಕರ್ಣ ಬಳ್ಳಲಿದೆ ಸ್ವಾಮಿ ತರಳನ ಆದರಿಸಲು ನೀ ಬಳ್ಳಲಿದೆ ಸ್ವಾಮಿ ತರಳನ ಆದರಿಸಲು ನೀ ಪರಮಾತ್ಮ ಕರ್ಣ ಬಳ್ಳಲಿದೆ ಸ್ವಾಮಿ ತರಳನ ಆದರಿಸಲು ನೀ ಬಳ್ಳಲಿದೆ ಸ್ವಾಮಿ ತರಳನ ಆದರಿಸಲು ನೀ ಬಳ್ಳಲಿದೆ ಸ್ವಾಮಿ ತರಳನ ಆದರಿಸಲು ನೀ ಪರಮಾತ್ಮ ಕರ್ಣ ಗೋತ್ರವಿಲ್ಲದ ಮನುಜನ ಪಾಲಿಸಿದ ಪರಮಾತ್ಮ ಕುಲಗೋತ್ರ ಮನುಜನ ಪಾಲಿಸಿದ ದೇವ ದೇವಾನ ಭಕ್ತ ಬಾಂಧವನಿ ಸ್ವಾಮಿ ದೇವ ದೇವಾನ ಭಕ್ತ ಬಾಂಧವನಿ ಸ್ವಾಮಿ ದೇವ ದೇವಾನ ಭಕ್ತ ಬಾಂಧವನಿ ಸ್ವಾಮಿ ಪರಮ ಹರಿ ಪರಮಾತ್ಮ ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನ ಇಷ್ಟೊಂದು ಆದರಿಸಲು ಕಾರಣವೇನು ದೇವ? ಹಾಗೆ ಹೇಳಬೇಡ ಕರ್ಣ. ನೀನು ಕುಲಹೀನನಲ್ಲ. ಕುಲಹೀನನಲ್ಲಿ ಕಂಡುಬರುವ ಲಕ್ಷಣಗಳು ನಿನ್ನಲ್ಲಿಲ್ಲ. ನೀನು ಸೂತನಲ್ಲ. ಪರಮಾತ್ಮ, ನಾನು ಎಂತಿದ್ದರೂ ಹೇಗಿದ್ದರೂ ಓರ್ವ ಸೂತರೆಂಬ ವಿಚಾರವನ್ನ ಈ ಪ್ರಪಂಚವೇ ಮರೆಯುತ್ತಿಲ್ಲ ದೇವ. ಕುಲಹೀನನಲ್ಲ ಕೇಳೆನ್ನ ಮಾತ. ಪರಮಾತ್ಮ, ಕುಲಹೀನನಲ್ಲ ಕೇಳೆನ್ನ ಮಾತ. ರವಿ ಅಂಶದಲ್ಲವತರಿಸಿದ ಸುಕುಮಾರ ಬಾ, ಪುರಧೀರ ಸುಕುಮಾರ ಬಾ.
ಮಾತೆ ನಿನ್ನವಳು ಕುಂತಿ ವರ ಪಾಂಡವರ ಜನನಿ. ಮಾತೆ ನಿನ್ನವಳು ಕುಂತಿ ವರ ಪಾಂಡವರ ಜನನಿ. ಧರೆಯ ಬೆಳಗುವ ರವಿಯ ಕರುಣದಿ ಕರ್ಣ. ಧರೆಯ ಬೆಳಗುವ ರವಿಯ ಕರುಣದಿ ಮಹಾಮಹಿಮನೆಂದೆನಿಸಿ ಮೆರೆವ ಸುಕುಮಾರ ಬಾ ಪುರಧೀರ ಸುಕುಮಾರ ಬಾ. ಕಳವಳವೇತಕ್ಕೆ ಮನದ ಚಿಂತೆ ತೊರೆ. ಕಳವಳವೇತಕ್ಕೆ ಮನದ ಚಿಂತೆ ತೊರೆ. ಅಮಿತ ಭುವನದೋಳ್ ಕೀರ್ತಿಯ ಪಡೆವೆ. ಅಮಿತ ಭುವನದೋಳ್ ಕೀರ್ತಿಯ ಪಡೆವೆ. ಮಹಾಮಹಿಮನೆಂದೆನಿಸಿ ಮೆರೆವ ಸುಕುಮಾರ ಬಾ ಪುರಧೀರ ಸುಕುಮಾರ ಬಾ. ಸುಕುಮಾರ ಬಾ ಸುಕುಮಾರ ಬಾ. ಕರ್ಣ ಕರ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಕುಂತಿ ದೇವಿಯೇ ನಿನ್ನ ತಾಯಿ. ನೀನು ಆರಾಧಿಸುತ್ತಿರುವ ಆ ಸೂರ್ಯದೇವನೇ ನಿನ್ನ ಜನಕ. ಆ ಪಾಂಡವರು ನಿನ್ನ ಸಹೋದರರಾಗಬೇಕು ಕರ್ಣ. ಪರಮ ಭಾಗ್ಯವತಿಯಾದ ಕುಂತಿ ದೇವಿಯು ನನ್ನ ಹೆತ್ತ ತಾಯಿ. ನಾನು ಆರಾಧಿಸುತ್ತಿರುವ ಸೂರ್ಯದೇವನು ನನ್ನ ಜನಕನೇ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಬಹಳ ಚೆನ್ನಾಗಿದೆ ದೇವಾ ನಿನ್ನೀ ವಿನೋದ ಪ್ರಸಂಗ. ಓಹೋ, ಮರೆತಿದ್ದೆನು, ಇದು ಯುದ್ಧದ ಕಾಲ. ಅದರಲ್ಲಿಯೂ ನೀ ಆ ಪಾಂಡವರ ಪಕ್ಷಪಾತಿ. ಅವರ ತಲೆಕಾಯಲು ನನ್ನನ್ನು ಈ ರೀತಿ ವಂಚಿಸುತ್ತಿರುವೆಯಾ ದೇವ? ನನ್ನ ಮಾತನ್ನು ಸತ್ಯವೆಂದು ನಂಬು ಕರ್ಣ. ಪರಮಾತ್ಮ, ಸತ್ಯವೆಂದು ನಂಬಲು ಸಹಜವಾದ ಆಧಾರಗಳಿವೇನಿವೆ? ಏಕಿಲ್ಲ ಕರ್ಣ. ನಿನ್ನ ತಾಯಿಯಾದ ಕುಂತಿ ದೇವಿಯು ಕನ್ನಿಕಾವಸ್ಥೆಯಲ್ಲಿರುವಾಗಲೇ ದೂರ್ವಾಸರಿಂದ 5 ಮಂತ್ರಗಳ ಉಪದೇಶವನ್ನು ಹೊಂದಿದಳು. ಆ ಮಂತ್ರವು ಫಲಿಸುವವೋ ಇಲ್ಲವೋ ಎಂಬ ಸಂಶಯದಿಂದ ಮೊದಲನೆಯ ಮಂತ್ರವಾದ ಸೂರ್ಯ ಮಂತ್ರವನ್ನು ಜಪಿಸಿದಳು. ಆಗ ನೀನು ಜನಿಸಿದೆ. ಲೋಕಾಪವಾದಕ್ಕೆ ಎದರಿ ನಿನ್ನನ್ನು ಗಂಗೆಯಲ್ಲಿ ತೇಲಿಬಿಟ್ಟಳು. ನಂತರ ನೀನು ಸೂತರಲ್ಲಿ ದೊರೆತು ಅವರ ಪಾಲನೆ ಪೋಷಣೆಯಲ್ಲಿ ಬೆಳೆದು ದೊಡ್ಡವನಾಗಿರುವೆ. ಈಗ ದುರ್ಯೋಧನನ ಆಸ್ಥಾನದಲ್ಲಿ ಮಾಂಡಲೀಕನಾಗಿರುವೆ. ಪಾಂಡು ಕುವರರ ಸೇರುತ್ತ ನೀನು ಪಾಂಡು ಕುವರರ ಸೇರುತ್ತ ನೀನು ಧರೆಯನು ಪೊರೆಯೈ ಧರ್ಮದ ನಿರುತ. ಕರ್ಣ, ಧರೆಯನು ಪೊರೆಯೈ ಧರ್ಮದ ನಿನುತ ಅನುಜರ ಸೇರೈ ಕರುಣವ ತೋರೈ. ಅನುಜರ ಸೇರೈ ಕರುಣವ ತೋರೈ ನೀ ಬಾರೈ ನೀ ಬಾರೈ. ಸುರಚಿರ ಶರದರ ಶರಣರ ಪೊರೆ ಮನೆ ಸುರಚಿರ ಶರದರ ಶರಣರ ಪೊರೆ ಮನೆ ಮಾತನು ಪ್ರೇಮದಿ ಆಲಿಸುತ್ತೀರ. ದಾನ ಶೂರನೆಂ ನಾಂತಿಹ ಬಿರುದ ಕರ್ಣ. ಕರ್ಣ, ದಾನ
ಶೂರನ್ ಕಾಂತಿಹ ಬಿರುದ ಮೆರೆಸಿ ಗಾಲಿಜ ವರಗುಣಶೀಲ ಮೆರೆಸಿ ಗಾಲಿಜ ವರಗುಣಶೀಲ ವರಹಿತ ಪ್ರೇಮಿ ಸುಕೃತಗಾಮಿ ವರಹಿತ ಪ್ರೇಮಿ ಸುಕೃತಗಾಮಿ ಬಾಲಿಷ್ಕಾಮಿ ಬಾಲಿಷ್ಕಾಮಿ ಸುರಚಿರ ಶರದರ ಶರಣರ ಪೊರೆವನೆ ಸುರಚಿರ ಶರದರ ಶರಣರ ಪೊರೆವನೆ ಮಾತನು ಪ್ರೇಮದಿ ಆಲಿಸುದೀರ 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 ಆಲಿಸುದೀರ. ಕರ್ಣ, ಈಗಲೂ ನನ್ನ ಸಂಗಡ ಬಾ. ಆ ಪಾಂಡವರನ್ನು ಕೌರವರನ್ನು ನಿನ್ನ ಪಾದದ ಮೇಲೆ ಕೆಡವಿ ಅವರಿಂದಲೂ ಸಾಮಂತ ರಾಜರಿಂದಲೂ ಓಲೈಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರವನ್ನಾಳುವಂತೆ ಬಾ ಕರ್ಣ. ಪರಮಾತ್ಮ, ನಿಮ್ಮ ಮಾತುಗಳು ಸತ್ಯ ಸಂಗತಿಯೇ? ನನ್ನ ಮಾತುಗಳೆಲ್ಲವೂ ನೀನು ಆರಾಧಿಸುವ ಆ ಸೂರ್ಯದೇವನಾಣೆಗೂ ಸತ್ಯ ಸತ್ಯ ಸತ್ಯ. ನನ್ನ ಭಾಗ್ಯದ ದುರ್ದೈವವೇ, ನನ್ನನ್ನು ಎಷ್ಟೊಂದು ವಿಧ ವಿಧವಾಗಿ ಕಾಡುತ್ತಿರುವೆ. ದೇವಾ, ಶೋಧನೆಗೆ ನಿದುವೆ ದೇಶಾಪ ಪಾಪಿ ಯಾದ ಪರಿಶಾಪತಿ ಗಾದೆ ದೇವಾ, ಶೋಧನೆಗೆ ನಿದುವೆ ದೇಶಾಪ ಪಾಪಿ ಯಾದ ಪರಿಶಾಪತಿ ಗಾದೆ ದೇವಾ, ಶೋಧನೆಗೆ ನಿದುವೆ ದೇಶಾಪ. ಪರಮಾತ್ಮ, ಬಹುದಿನ ನೊಂದ ಬಂಧುಗಳಾರೆಂದು. ಪರಮಾತ್ಮ, ಬಹುದಿನ ನೊಂದ ಬಂಧುಗಳಾರೆಂದು ಇಂದು ವದನ ಅಪನಿಂದೆಯಲಿ ಬೆಂದ. ಪರಮಾತ್ಮ, ಇಂದು ವದನ ಅಪನಿಂದೆಯಲಿ ಬೆಂದ ಜನ್ಮ ರೋಚನ ಮಾರ್ಗವನರಿಯದೆ ಬಂದ ವಿಮೋಚನ ಮಾರ್ಗವನರಿಯ ದೇವಾ, ಶೋಧನೆಗೆ ನಿದುವೆ ದೇಶಾಪ ಪಾಪಿ ಯಾದ ಪರಿಶಾಪತಿ ನಾದ ದೇವಾ, ಶೋಧನೆಗೆ ನಿದುವೆ ದೇಶಾಪ. ಪರಮಾತ್ಮ, ಜನ್ಮ ರಹಸ್ಯದ ಆಂತರ್ಯವರಿತು ಜನುಮದಾತೆಯ ಹೃದಯವರಿತು. ಕೃಷ್ಣ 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 ಜನ್ಮ ರಹಸ್ಯ
ಜೀವದಾತೆಯ ನಿರ್ದಯವರಿತು ಜೀವಿಸಲೇ ಪರಿ ಸಹಚರ ಸಮಗೂಡಿ ಪರಮಾತ್ಮ ಜೀವಿಸಲೇ ಪರಿ ಸಹಚರ ಸಮಗೂಡಿ ಜೀವಿಸಲೇ ಪರಿ ಸಹಚರ ಸಮಗೂಡಿ ಪರಮಾತ್ಮ ಜೀವಿಸಲೇ ಪರಿ ಸಹಚರ ಸಮಗೂಡಿ ಪಾತಕಿ ಜೀವನ ಸಂಕಟ ಕಾರಣ ಪಾತಕಿ ಜೀವನ ಸಂಕಟ ಕಾರಣ ದೇವಾ ಶೋಧನೆಗೆ ನಿದು ಯಾದ ಪರಿಶಾಪ ಕೀದಾದ ದೇವಾ ಶೋಧನೆಗೆ ನಿದು ವಿಧಿಶಾಪ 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 ಪರಮಾತ್ಮ ಒಂದು ಕಡೆ ಆಶ್ರಯ ನೀಡಿ ಆಧರಿಸಿದ ಪ್ರಭು ಗೌರವೇಶ್ವರ, ಇನ್ನೊಂದು ಕಡೆ ಸೋದರ ವಾತ್ಸಲ್ಯ ಎಂಬ ಕೋಳಿಗೆ ಸುತ್ತಿಕೊಂಡಿರೋ ಪಾಶ ಆ ಪಾಂಡವರದು. ಇವರಲ್ಲಿ ಯಾರನ್ನು ಆಶ್ರಯಿಸಲಿ, ಯಾರನ್ನ ತ್ಯಜಿಸಲಿ? ಸಮರ ಮಹೋತ್ಸವದಲ್ಲಿ ಉತ್ಸಾಹಭರಿತನಾದ ನನಗೆ ಇಂಥ ಸಂಕಟವನ್ನು ತಂದೊಡ್ಡಬೇಡ ದೇವ. ಕರ್ಣ, ಪರಮಾತ್ಮ, ನಿನ್ನ ಮನಸ್ಥೈರ್ಯವನ್ನು ನಾಶ ಮಾಡಿಕೊಳ್ಳಬೇಡ. ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನಿನ್ನನ್ನು ದುಷ್ಕೀರ್ತಿ ಕಳಂಕದಿಂದ ಪಾರು ಮಾಡಿರುವೆ. ಇನ್ನು ಮುಂದೆ ಯಾರನ್ನು ಆಶ್ರಯಿಸಬೇಕೋ ಯಾರನ್ನು ತ್ಯಜಿಸಬೇಕೋ ನೀನೇ ನಿರ್ಣಯಿಸಿಕೋ. ಕರ್ಣ, ಪರಮಾತ್ಮ, ನಿನ್ನ ತಾಯಿಯಾದ ಕುಂತಿ ದೇವಿಗೆ ಈಗ ತಾನೇ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ಬಂದಿರುವೆನು. ಅವಳು ಅತಿ ಸಂಭ್ರಮದಿಂದ ನಿನ್ನನ್ನು ನೋಡಲು ಗಂಗಾ ತೀರಕ್ಕೆ ಬರುವಳು. ಕರ್ಣ, ಕರಳು ಆಕೆಯನ್ನು ನೋಡಿಸಬೇಡ. ಎಚ್ಚರಿಕೆ ಕರ್ಣ, ನಾನು ಬಂದು ಬಹಳ ವೇಳೆಯಾಯಿತು. ನಾನಿನ್ನು ಬರಲೇ ಕರ್ಣ. ತಮ್ಮ ಚಿತ್ತ ಪರಮಾತ್ಮ. ನೆಕ್ಸ್ಟ್ ಪರಮಾತ್ಮನು ಎಂದಿಗೂ ಅಸತ್ಯವನ್ನು ನುಡಿಯತಕ್ಕವನು. ಪರಮ ಭಾಗ್ಯವತಿಯಾದ ಕುಂತಿ ದೇವಿಯು ನನ್ನ ಹೆತ್ತ ತಾಯಿಯೇ, ಧರ್ಮವೇ ತನ್ನ ಉಸಿರೆಂದು ನಂಬಿಕೊಂಡಿರುವ ಧರ್ಮರಾಯ ನನ್ನ ಸಹೋದರನೇ, ಸಾವಿರಾನೆ ಬಲವುಳ್ಳ ರುದ್ರಾಂಶ ಸಂಭೂತನಾದ ಭೀಮಸೇನ ನನ್ನ ಸಹೋದರನೇ. ಅರ್ಜುನ, ಫಲ್ಗುಣ, ಪಾರ್ಥ, ಕಿರೀಟಿ, ಧನಂಜಯ, ಶ್ವೇತವಾಹನ, ಭೀಮಸ್ಸು, ಗಾಂಡೀವಿ, ವಿಜಯ ಎಂಬ ದಶನಾಮಗಳು ಗೊತ್ತು. ದಶ ದಿಕ್ಕುಗಳ ವಿಜಯದ ಕೀರ್ತಿ ಪದ ಆಕೆ ಆರಿಸಿದೆ ಎಂಬ ದುರಾಕಾರದಲ್ಲಿ ಮೆರೆಯುತ್ತಿರುವ ಆ ನನ್ನ ಪರಮ ವೈರ್ಯ ಅರ್ಜುನ ನನ್ನ ಸಹೋದರನೇ. ಅಯ್ಯೋ ಅಯ್ಯೋ ಅರ್ಜುನ, ಈ ಯುದ್ಧದಲ್ಲಿ ನಿನ್ನನ್ನು ಕೊಲ್ಲುವೆನೆಂದು ಶಪಥ ಮಾಡಿರನಲ್ಲೋ. ಯುದ್ಧ ರಂಗದಲ್ಲಿ ನಿನ್ನ ಶಿರಸ್ಸು ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋಗುತ್ತಿರುವುದನ್ನ ಈ ಪಾಪಿಯ ಕಣ್ಣಲ್ಲಿ ಹೇಗೆ ನೋಡಲಿ ಅರ್ಜುನ, ಹೇಗೆ ನೋಡಲು? ಇನ್ನು ಆಕಾಶದಲ್ಲಿ ನಕ್ಷತ್ರಗಳಂತೆ ಬೆಳಗುತ್ತಿರುವ ನಕುಲ ಸಹದೇವರು ನನ್ನ ಸಹೋದರರೇ. ಅಯ್ಯೋ ಅಯ್ಯೋ, ಇದುವರೆಗೂ ಬಂಧು ವರ್ಗದವರು ಯಾರೆಂದು ತಿಳಿದು ವ್ಯಕ್ತಪಡುತ್ತಿದ್ದೆ ನನಗೆ. ಇದೀಗ ಬಂಧು ವರ್ಗದವರು ಇಂಥವರೇ ಎಂಬ ವಿಷಯ ಮನಸ್ಸಿಗೆ ತಿಳಿದ ಮೇಲೆ ಎಂಥ ಉಭಯ ಸಂಕಟ, ಎಂಥ ಉಭಯ ಸಂಕಟ. ಹೇ ಪಾಪಿ ಕಣ್ಣ, ಪಾಂಡು ವಂಶದಲ್ಲಿ ಜನಿಸಿ ಪಾಂಡವರನ್ನೇ ಕೊಲ್ಲುವಷ್ಟು ನಿರ್ಧನಾಗಿ ಬಿಟ್ಟೆಯ.
ಕೊಲ್ಲಲೆ ಪಾಂಡು ಕುಮಾರರು ಕೊಲ್ಲಲೆ ಕೊಲ್ಲಲೆ ಪಾಂಡು ಕುಮಾರರು ದೂರಗೊಳ್ ತಮ್ಮಂದಿರನ್ನ ಕೊಲ್ಲುವುದೇ ಕುಲದ ಬಿಟ್ಟೊಡೆ ಹೊಲದ ನಾಂ ಬಿಟ್ಟೊಡೆ ಕೌರವೇಂದ್ರನು ಈ ದರೆಯೋಳ್ ಸಿರಿ ಸಂಪತ್ತಿನಿಂದ ಬಾಳ್ವನೇ ಛಲದಿ ಪಾರ್ಥನ ರುಂಡವು ಹರಿದು ಅಯ್ಯೋ ಅಯ್ಯೋ ಅರ್ಜುನ ಛಲದಿ ಪಾರ್ಥನ ರುಂಡವು ಹರಿದು ಮತ್ಸ್ವಾಮಿಗೆ ಮಮ ಸ್ವಾಮಿಗೆ ಆ ನನ್ನ ಸ್ವಾಮಿ ಕೌರವೇಶ್ವರನಿಗೆ ಮಮ ಸ್ವಾಮಿಗೆ ಆನಂದವಂ ಸರಿಸಲಾಗದೆ ಪಾರ್ಥನ ಘೋರ ಶರಕ್ಕೆ ನಾ ತುತ್ತಾಗಲೇ